ಎಲ್ಲಿಗೆ ಹೋಗಿರಬಹುದು ನನ್ನ ಮಗಳು? ನಾ ಹೊಲದಿಂದ ಯಾವಾಗ ಬಂದರೂ ಮನೆಯಲ್ಲೇ ಇರೋದಿಲ್ಲ. ಎಲ್ಲಿಗೆ ಹೋಗಿದ್ದಿ ಮಗಳೇ ಅಂತ ಕೇಳಿದರೆ ಏನಾದರೂ ಹೇಳಿ ಬಾಯಿ ಮುಚ್ಚಿಸಿಯೇ ಬಿಡುತ್ತಾಳೆ. ತಾಯಿ ಸತ್ತ ತಬ್ಬಲಿ ಮಗಳು ಅಂತ ಮುದ್ದಿನಿಂದ ಬೆಳೆಸಿದೆ. ಓದಲೆಂದು ಡಿಗ್ರಿವರೆಗೆ ಓದಿಸಿದೆ. ನಾನು ಬಡವನಾದರೂ ನನ್ನ ಮಗಳು ಗುಣವಂತೆಯಾಗಿ ಗರತಿಯಾಗಿ ಹುಟ್ಟಿದ ಮನೆಗೆ ಕೊಟ್ಟ ಮನೆಗೆ ಕೀರ್ತಿ ತರುವ ಹೆಣ್ಣಾಗಬೇಕೆ ಎಂಬುದು ನನ್ನ ಆಸೆ. ಬೆಳೆದ ನಿಂತ ಹೆಣ್ಣು ಮಗಳನ್ನು ಮನೆಯಲ್ಲಿಟ್ಟುಕೊಂಡು ಚಿಂತೆ ಮಾಡುವಕ್ಕಿಂತ ನನ್ನ ಅಕ್ಕನ ಮಗನಾದ ಮಲ್ಲನಿಗೆ ಕೊಟ್ಟು ಆದಷ್ಟು ಬೇಗ ಮದುವೆ ಮಾಡಲೇಬೇಕು. ಏನಪ್ಪ, ಹೊಲದಿಂದ ಈಗ ಬಂದೇನಪ್ಪ? ಹೌದವ್ವ, ಹಸಿದು ಹೊಲದಿಂದ ಮನೆಗೆ ಬಂದರೆ ಬಿಸಿ ಬಿಸಿ ರೊಟ್ಟಿ ಕೊಡುತ್ತಾಳೆ ನನ್ನ ಮಗಳು ಅಂದರೆ ನೀನು ಮನೆಯಲ್ಲೇ ಇರಲಿಲ್ಲ. ಹಸಿದು ಸಂಕಟ ಒಂದು ಕಡೆ ಆದರೆ ಬೆಳೆದ ನಿಂತ ಮಗಳು ಮನೆಯೇ ಬಿಟ್ಟು ತಿರುಗುವುದ ಕಂಡು ಕೊರಗು ಇನ್ನೊಂದು ಕಡೆ ಅಮ್ಮ, ಕೊರಗು ಇನ್ನೊಂದು ಕಡೆ. ಏನಪ್ಪ ನೀನು ಮನೆಯಲ್ಲಿ ಕುಳಿತುಕೊಂಡು ಬೇಸರವಾಗಿತ್ತು ಅಂತ ಗೆಳತಿಯ ಮನೆಗೆ ಹೋಗಿ ಬಂದರೆ ತಂದೆಯಾದ ನೀನೇ ಮಗಳ ಮೇಲೆ ಸಂಶಯದಿಂದ ಮಾತಾಡ್ತಿರ್ಬೇನಪ್ಪ? ಸಂಶಯದ ಮಾತಲ್ಲವ್ವ, ಹೆತ್ತ ತಂದೆಯ ನೋವಿನ ಮಾತು. ಗಂಡು ಕುಳಿತುಕೊಟ್ಟರೆ ಹೆಣ್ಣು ತಿರುವಿ ಕೆಟ್ಟಳಂತೆ. ಹಿರಿಯರು ಮುತ್ತಿನಂತ ಮಾತು ಹೇಳ್ಯಾರ. ಅರಿತು ಬಾಳಿದರೆ ಬದುಕೆ ಚಂದ. ಮನಕಂಜಿ ಜನಕಂಜಿ ಮರ್ಯಾದೆಯಿಂದ ಜೀವನ ಮಾಡಬೇಕವ್ವ. ನೋಡವ್ವ, ನಾಳೆನೇ ಊರಿಗೆ ಹೋಗಿ ಒಕ್ಕಲುತನ ಮಾಡೋ ನಿನ್ನ ಮಾವನೊಂದಿಗೆ ಮದುವೆ ನಿಶ್ಚಯ ಮಾಡಿಕೊಂಡೇ ಬರುತ್ತೇನೆ. ಅಪ್ಪ, ಏನು ನನ್ನ ಮದುವೆ ಆ ಹುಂಬ ಒಕ್ಕಲಿಗನ ಜೊತೆನ? ಅಪ್ಪ, ವಿದ್ಯಾವಂತ ಸಂಸ್ಕೃತ ಉಳ್ಳವಳು ನಾನು. ವಿದ್ಯಾವಂತಳಾದ ನನ್ನನ್ನು ಆ ಒಕ್ಕಲಿಗೆ ಕೊಟ್ಟು ಮದುವೆ ಮಾಡುವೇನಪ್ಪ? ಇಲ್ಲಪ್ಪ, ಇದು ಮಾತ್ರ ಎಂದಿಗೂ ಸಾಧ್ಯವೇ ಇಲ್ಲ. ಅಂದರೆ ಒಬ್ಬ ಸುಶಿಕ್ಷಿತ ಆದ ಶ್ರೀಮಂತನಾಗಲಿ ಅಥವಾ ಆಫೀಸರನ್ನಾಗಲಿ ಮದುವೆಯಾಗಿ ಸುಖ ಸ್ವರ್ಗದಲ್ಲಿ ತೇಲಾಡಬೇಕು ಅಂತ ನಾನು ಎಷ್ಟೋ ಕನಸುಗಳನ್ನು ಕಂಡಿದ್ದೇನಪ್ಪ. ಹೆತ್ತ ತಂದೆ ಮಕ್ಕಳಿಗೆ ಎಂದು ಕೆಡಕ ಮಾಡೋದಿಲ್ಲವಾ? ಕೆಡಕ ಮಾಡೋದಿವಲ್ಲ. ನಿನ್ನ ಆಸೆ ದುರಾಸೆ ಆಗಬಾರದು. ನೀ ಕಂಡ ಕನಸು ನಿನ್ನ ಬಾಳಿಗೆ ಮುಳ್ಳಾಗಬಾರದು. ಬಡವನಾದ ನಾನು ಶ್ರೀಮಂತವರನಾಗಲಿ ನೌಕರಿ ಮಾಡುವ ಸುಂದರ ಹುಡುಗನನಾಗಲಿ ನೋಡಿ ಅವರು ಕೇಳಿದಷ್ಟು ವರದಕ್ಷಿಣೆ ಕೊಟ್ಟು ಮದುವೆ ಮಾಡುವ ಶಕ್ತಿ ಈ ನಿನ್ನ ಬಡ ತಂದೆಗಿಲ್ಲವ್ವ. ಈ ನಿನ್ನ ಬಡ ತಂದೆಗಿಲ್ಲ. ಒಕ್ಕಲುತನ ಮಾಡುವವ ಕೇಳಂತ ಕಾಣಬೇಡ. ನೀನೊಬ್ಬ ಬಡ ಒಕ್ಕಲಿಗನ ಮಗಳು ಅನ್ನೋದನ್ನು ಮರೆಯಬೇಡ. ಒಕ್ಕಲಿಗ ಈ ಜಗತ್ತಿಗೆ ಅನ್ನ ಹಾಕೋ ಅನ್ನದಾತ ಅಂತ ಹೆಮ್ಮೆ ಪಡು. ಅವನ ಜೊತೆ ನೀನು ಸುಖವಾಗಿರಮ್ಮ. ಸುಖ? ಅಪ್ಪ, ನೀ ನನ್ನ ಮಾತನ್ನ ಮೀರಿ ನಡೆದೆ ನಾ ಸುಖದಿಂದ ಬದುಕುವುದಿಲ್ಲಪ್ಪ. ನಿತ್ಯ ನೋವಿನಿಂದ ಬದುಕಬೇಕಾಗುತ್ತೆ ಅಪ್ಪ ನಾನು. ಅಪ್ಪ, ನನ್ನ ಇಷ್ಟದಂತೆ ವರ ನಿಮಗೆ ಹುಡುಕ್ಲಿಕ್ಕೆ ಆಗೋದಿಲ್ಲ ಅಂದರೆ ಸುಮ್ಮನೆ ನನ್ನ ಪಾಡಿಗೆ ನನ್ನ ಬಿಟ್ಬಿಡಿ ಅಪ್ಪ. ನನ್ನ ಇಷ್ಟ ಬಂದಂಥ ವರವನ್ನು ಹುಡುಕಿ ನಾನು ಮದುವೆ ಆಗಿ ಬದುಕ್ತೀನಿ ಅಪ್ಪ. ಮುಚ್ಚು ಬಾಯ್. ಈ ರೀತಿ ಇನ್ನೊಮ್ಮೆ ಮಾತನಾಡಿದರೆ ನಿನ್ನನ್ನು ಕೊಂದು ಹೊಳೆಯಲ್ಲಿ ಚೆಲ್ಲುವೆ, ಎಚ್ಚರ ಇರಲಿ. ಮರ್ಯಾದಸ್ಥನಾಗಿ ಹುಟ್ಟಿ ಬೆಳೆದ ನಾನು ನಿನ್ನಿಂದ ಮರ್ಯಾದೆ ಹಾಳು ಮಾಡಿಕೊಂಡು ಈ ಊರಿನಲ್ಲಿ ತಲೆ ಎತ್ತಿ ಹೇಗೆ ಬದುಕಲಿ? ನೋಡು ಮಗಳೇ, ನೀನು ನಿನ್ನ ಮಾವನೊಂದಿಗೆ ಮದುವೆಯಾಗಿ ಗುಣವಂತೆಯಾಗಿ ಕೀರ್ತಿ ತರುವ ಹೆಣ್ಣಾಗಿ ಬದುಕು. ಆದರೆ ಮಾರಿಯಾಗಿ ಬದುಕಬೇಡಮ್ಮ. ಇಷ್ಟಕ್ಕೂ ನೀನು ನನ್ನ ಮಾತನ್ನು ಮೀರಿದ್ದೆ ಆದರೆ ನಾನಿಂದು ವಿಷ ಕುಡಿದು ಸತ್ತು ಹೋಗುವೆನಪ್ಪ. ಸತ್ತು ಹೋಗುವೆ. ಆಮೇಲೆ ನೀನು
ಅಪ್ಪ, ಹೆತ್ತ ತಂದೆಯನ್ನ ಕಳೆದುಕೊಂಡು ಅನಾಥಳಾಗಿ ಈ ಸಮಾಜದಲ್ಲಿ ನಾನು ಹೇಗೆ ಬದುಕಲಪ್ಪ, ಹೇಗೆ ಬದುಕಲಿ? ಇಲ್ಲಪ್ಪ, ನನ್ನ ಆಸೆ ಆಕಾಂಕ್ಷೆಗಳು, ನನ್ನ ಕನಸುಗಳನ್ನ ಕೊಂದು ಹಾಕಿ ನೀನು ನೋಡಿದ ವರವನ್ನ ಮದುವೆ ಆಗಿ ಇರ್ತೀನಪ್ಪ. ಹೋಗಪ್ಪ, ನೀನು ಹಿಂದೆ ಊರಿಗೆ ಹೋಗಿ ಮದುವೆ ಸಿದ್ಧತೆ ಮಾಡಿಬಿಡಪ್ಪ. ನೀನು ಇಷ್ಟ ಬಂದಂತೆ ವರವನ್ನು ನೋಡಿ ಮದುವೆ ಮಾಡಿಬಿಡಪ್ಪ. ನಿನ್ನ ತಲೆ ಮೇಲಿನ ಭಾರವನ್ನ ಕಡಿಮೆ ಮಾಡಿಕೊಂಡು ಬಿಡಪ್ಪ. ನೀನು ಮನಸ್ಸಿಗೆ ನೆಮ್ಮದಿಯಿಂದ ಇದ್ರೆ ಸಾಕಪ್ಪ, ನನಗೆ ಅಷ್ಟೇ ಸಾಕು. ತೊಂದರೆ ನನಗಲ್ಲವ್ವಾ, ನಿನಗೆ. ಇದು ಕಲಿಗಾಲವಮ್ಮ, ಕಲಿಗಾಲ. ಕೆಟ್ಟ ಕಾಮುಕರ ತುಂಬಿರುವ ದುಷ್ಟರ ಕಾಲ. ನಿನ್ನಂಥ ರೂಪವಂತೆ ಬಡ ಹೆಣ್ಣು ಮಕ್ಕಳಿಗೆ ನೂರಾರು ಆಸೆ ತೋರಿಸಿ ಮದುವೆ ಆಗುತ್ತೇನೆ ಅಂತ ಹೇಳಿ ನಂಬಿಸಿ, ಪ್ರೇಮಿಸಿ, ಶೀಲ ಕೆಡಿಸಿ ನಡು ನೀರಿನಲ್ಲಿ ಕೈ ಬಿಟ್ಟು ಹೋಗುವರಮ್ಮ, ನಡು ನೀರಿನಲ್ಲಿ ಕೈ ಬಿಟ್ಟು ಹೋಗೋರು. ತುಡುಕಿ ನಿನ್ನ ಜೀವನ ಹಾಳು ಮಾಡಿಕೊಡವೇ ಬೇಡಮ್ಮ, ಹಾಳು ಮಾಡ್ಕೋಬೇಡ. ಕೆಟ್ಟ ಮೇಲೆ ಬುದ್ಧಿ ಬಂದರೆ ಪ್ರಯೋಜನವಿಲ್ಲಮ್ಮ, ಪ್ರಯೋಜನವಿಲ್ಲ. ನನ್ನ ಮಾತನ್ನು ಮೀರಬೇಡಮ್ಮ, ಮೀರಬೇಡ. ಅಪ್ಪ, ನೀನು ಅಳಬೇಡಪ್ಪ, ಅಳಬೇಡ. ನಿನಗೆ ಮಾತು ತಪ್ಪದ ಮಗಳಾಗಿ ಬದುಕ್ತೀನಿ ಅಪ್ಪ. ನಾನು ಕಂಡ ಕನಸಿನಲ್ಲಿ ಆನಂದಗೊಂಡ ಈ ಹೂವೊಂದು ವಿಧಿಯ ವಿಚಿತ್ರ ಲೀಲಿಗೆ ಬಾಡಿ ಹೋಯ್ತಪ್ಪ, ಬಾಡಿ ಕಮರಿಗೆ ಹೋಯ್ತು. ಮಗಳೇ, ಗಿಡದಲ್ಲಿ ಅರಳಿದ ಹೂವು ಶಿವನ ಮುಡಿ ಸೇರಿ ಮುಕ್ತಿ ಹೊಂದಬೇಕೆಂದು ಬಯಸಬೇಕೆ ಹೊರತು ಸತ್ತ ಹೆಣದ ಕೊರಳಿನ ಮಾಲೆಯಾಗಿ ಸ್ಮಶಾನ ಸೇರಬಾರದು. ನೀನು ಶಿವನ ಮುಡಿ ಸೇರುವ ಹೂವಾಗು, ಗುಣವಂತೆಯಾಗು, ಗರತಿಯಾಗು, ಹುಟ್ಟಿದ ಮನೆಗೆ ಕೊಟ್ಟ ಮನೆಗೆ ಕೀರ್ತಿ ತರುವ ಹೆಣ್ಣಾಗು. ಆಗಲೇ ನಿನ್ನ ಜೀವನ ಸಾರ್ಥಕವಾಗುವುದು. ಉಳಿಯುವುದು ಕೀರ್ತಿ ಕೊನೆ ತನಕ ಅಮ್ಮ, ಕೊನೆ ತನಕ. ಅಪ್ಪ, ಬ್ರಹ್ಮ ಬರೆದ ಬರಹ ಇಲ್ಲಿವರೆಗೂ ಇನ್ನೂ ಯಾರೂ ತಿಳಿದಿಲ್ಲಪ್ಪ. ಇಲ್ಲಿ ತನಕ ಯಾರಿಗೂ ತಿಳಿದಿಲ್ಲ. ನನ್ನ ಜೀವನದಲ್ಲಿ ನಾನು ಬಯಸಿದ್ದೊಂದು, ಆದರೆ ಅದು ನಡೆಯುವುದು ಬೇರೆ ಒಂದು. ಅಪ್ಪ, ನಿನ್ನಿಷ್ಟದಂತೆ ಮಾವನೊಂದಿಗೆ ಮದುವೆಯಾಗಿ ಬದುಕುವೆ ಅಪ್ಪ, ಮಾವನೊಂದಿಗೆ ಮದುವೆಯಾಗಿ ಬದುಕುವೆ. ಆದರೆ ಬಯಸಿ ಬಂದ ಭಾಗ್ಯವನ್ನ ನಾನು ಕಳೆದುಕೊಂಡು ಬಿಟ್ಟೆನಪ್ಪ, ಕಳೆದುಕೊಂಡು ಬಿಟ್ಟೆ. ಆಯ್ತಮ್ಮ, ನಿನ್ನ ಮಾತಿಂದ ನನಗೆ ತುಂಬ ಸಂತೋಷವಾಯಿತು. ನಡೆಯಮ್ಮ, ಹೋಗೋಣ. ನಡೆಯಪ್ಪ. ತಾಯಿ ಹಡಿದವ ನೆನೆಸಿದಿ ಜೀವ. ಇಲ್ಲಿ ವಿಧಿಯ ವಿಚಿತ್ರ ಆಟವೇ, ಎಷ್ಟೊಂದು ವಿಚಿತ್ರವಾಗಿ ಆಡುತ್ತಿರುವೆ ನನ್ನ ಬಾಳಿನಲ್ಲಿ. ನಾನೊಬ್ಬಳು ವಿದ್ಯಾವಂತಳು, ಕಲಿತ ವಿದ್ಯಾವಂತ ಶ್ರೀಮಂತರನ್ನ ಮದುವೆ ಆಗಿ, ದೊಡ್ಡ ಆಫೀಸರನ್ನ ಮದುವೆ ಆಗಿ, ರೇಷ್ಮೆ ಸೀರೆಯನ್ನು ತೊಟ್ಟು ಬಂಗಾರದ ಒಡವೆಗಳನ್ನು ಹಾಕಿಕೊಂಡು ಸ್ವರ್ಗ ಸುಖದಲ್ಲಿ ತೇಲಾಡಬೇಕು ಅಂತ ನಾನು ಎಷ್ಟು ಅಂದ್ಕೊಂಡಿದ್ದೆ. ಆದ್ರೆ ನನ್ನ ಆಸೆಗಳೆಲ್ಲವೂ ಕಮರಿಗೆ ಹೋಯ್ತು ದೇವರೇ, ನನ್ನ ಆಸೆ ಎಲ್ಲ ಕಮರಿಗೆ ಹೋಯ್ತು. ಬಾಳಿ ಬದುಕಬೇಕಾಗಿದ್ದ ನನ್ನ ಬದುಕು ಇಂದು ನರಕವಾಗಿ ನನ್ನ ಬಾಳಿನಲ್ಲಿ ನೆಮ್ಮದಿ ಇಲ್ಲದಂತಾಯಿತು. ಅಪ್ಪ, ನನ್ನ ಜೀವನದಲ್ಲೇ ನಾನು ಯಾವತ್ತೂ ನೆಮ್ಮದಿಯಿಂದ ಬದುಕೋದಿಲ್ಲಪ್ಪ, ನಾನು ನೆಮ್ಮದಿಯಿಂದ ಬದುಕೋದಿಲ್ಲ. ಇದು ಸತ್ಯ, ಸತ್ಯ. ಬ್ರಹ್ಮ ಬರಿದ ಹಣೆಯಲ್ಲಿ ಏನಿದೆ, ಸುಖ ದುಃಖ ಎರಡು ಅವಳ ಸೂತ್ರದಲ್ಲಿದೆ. ಬಲಿಯ